And the next question, question number 101. How many standard modular bricks makes 1 cubic meter of masonry? The options are, first option is 600, second option 550, third option 500, fourth option is 650. Question enappa andre, how many standard modular bricks make 1 cubic meter of masonry? 1 cubic meter of masonry na construct madlikke namge eshtu standard modular bricks galu necessary adave anta. Hagagi we can know about the standard modular brick size, that is 0.2 into 0.1 into 0.1 meter. We can calculate the volume of one brick, that is 0.002 meter cube, and we can calculate the number of bricks, that is volume of masonry divided by volume of brick. We get the answer, that is 500. The option 3 is the right answer for this question. And the next question, 102. Which of the following units are used to measure the woodwork in frames of windows and doors? The options, the first option is meter square, and second option is cubic meter, and third option is meter, and the fourth option is lump sum. Andre yav ondu unit anna naavu woodwork matte frames of windows alli matte doors galalli use martive anta question kelirudu. Hagagi we can consider length, breadth and depth, all the dimensions are considered in the woodwork and the windows and the doors. Hagagi mooru dimensions anna consider madakke mooru dimensions galannu meter inda alithevi. Hagagi the second option, cubic meter, is the right answer for this question. And the next question, number 103. What is the volume of cement in one bag? The options are, first option is 0.05 meter cube, second option is 0.065 meter cube, and third option is 0.045 meter cube, and fourth option is 0.035 meter cube. One bag of cement indu volume est annadanna helri anta helidare. One bag of cement andre that is about 50 kg. 50 kg divided by adruddu density of cement anna tagandre, the density of the cement is 1440 kg per meter cube. Eradanna divided by madidre 50 kg divided by 1440 kg per meter cube na divided by madidre we can get the answer 0.03472. Hagagi 0.035 is the answer for this question. The option 4 is the right answer for this question. And the next question, question number 104. The distance between two consecutive bolts of adjacent rows it measured perpendicular to direction of load. The options are, first option is gauge, second option is pitch, third option is lap, and fourth option is edge distances. The distance between two consecutive bolts of adjacent rows it measured perpendicular to the direction of load. Andre eradu consecutive bolts na adjacent rows ge irthakanta distance anna naavu perpendicular aagi measure madidre adu yen anta karitevi anta helidanu. Gauge, pitch, lap or edge distance, all are related options for this question, but we can select a right answer, that is perpendicular to direction of load. The gauge is the distance between two consecutive bolts of adjacent rows is measured perpendicular to the direction of load. Pitch means the distance between two consecutive bolts of adjacent rows it measures parallel to the direction of load. Lap is the overlapping distance of the two plates. Edge distance means the distance between the edge and the row, bolt rows. Hagagi illi kelirudu adjacent distance between two consecutive bolts of adjacent rows. Hagagi the option 1 is the right answer for this question. And the next question, 105. The maximum deflection in steel beam is limited to. The options are, the first option is L divided by 360, second option is L divided by 325, and third option is L divided by 300, and fourth option is L divided by 350. The maximum allowable deflection for the steel beam we can know L divided by 300. Hagage the
option 3 is the right answer for this question. And the next question, number 106, Ceylon got tracer is the instrument for setting out. The options are vertical angle, second option is gradient, third option is horizontal angle, fourth option is contour. Ceylon got tracer antakanta instrument anna now aim set madlikke use martive anta question kelirudu. First option bandu vertical angle. Vertical angle anna we can measure by using the theodolite. Next gradient. Gradient anna setting out by the use of Ceylon got tracer. And horizontal angle anna we can measure by the compass. And contour is the not related to this question. Hagagi gradient anna find out madlikke we can use the instrument that is Ceylon got tracer. Hagagi second option is the right answer for this question. And the next question, question number 107. The backside on a benchmark of RL 100 is 2.560 meter if the foresight is taken of 0.1.430 meter. The RL of the point is, the options are, the first option is 101.130 meter, second option is 102.560 meter, and option 3 is 101.345 meter, fourth option is 103.990 meter. ಈ ಕ್ವಶನ್ ಗೆ ಸಂಬಂಧಪಟ್ಟಂಗೆ ವಿಡಿಯೋಸ್ ಗಳಲ್ಲಿ ನಾವು ಸಾಲ್ವ್ ಮಾಡಿದ್ದೇವೆ ಆನ್ಸರ್ಸ್ ಅನ್ನ, ಆ ವಿಡಿಯೋಸ್ ನ ನೀವು ವಾಚ್ ಮಾಡ್ರಿ. ಹಾಗಾಗಿ ಆನ್ಸರ್ ಬಂದ್ಬಿಟ್ಟು ದ ಫಸ್ಟ್ ಆಪ್ಷನ್ ಇಸ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್. ಅಂಡ್ ದ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 108. ದ ಎಫೆಕ್ಟಿವ್ ಲೆಂತ್ ಆಫ್ ಕಾಲಮ್ ಎಲ್ ವಿತ್ ಒನ್ ಎಂಡ್ ಫಿಕ್ಸ್ಡ್ ಅಂಡ್ ಅದರ್ ಎಂಡ್ ಫ್ರೀ ವೇರ್ ಎಲ್ ಇಸ್ ದ ಆಕ್ಚುವಲ್ ಲೆಂತ್. ಎಫೆಕ್ಟಿವ್ ಲೆಂತ್ ಅಂದ್ರೆ ದ ಅನ್ಸಪೋರ್ಟೆಡ್ ಲೆಂತ್, ದ ಅನ್ಸಪೋರ್ಟೆಡ್ ಲೆಂತ್ ಆಫ್ ದ ಕಾಲಮ್ ಈಸ್ ನೋನ್ ಆಸ್ ದ ಎಫೆಕ್ಟಿವ್ ಲೆಂತ್ ಆಫ್ ದ ಕಾಲಮ್, ದಟ್ ಈಸ್ ಡಿನೋಟೆಡ್ ಬೈ ದ ಎಲ್. ಬಟ್ ವಿ ಕ್ಯಾನ್ ನೋ ದ ಆಕ್ಚುವಲ್ ಲೆಂತ್ ಈಸ್ ದ ಎಲ್. ಹಾಗಾಗಿ ಎಫೆಕ್ಟಿವ್ ಲೆಂತ್ ಆಫ್ ದ ಕಾಲಮ್ ಎಲ್ ಎಷ್ಟಾಗುತ್ತೆ ಅಂತ ಕೇಳಿರೋದು ಕ್ವಶನ್ಸ್ ಅಲ್ಲಿ. ಆಪ್ಷನ್ಸ್ ಗಳಲ್ಲಿ ದ ಫಸ್ಟ್ ಆಪ್ಷನ್ ಈಸ್ ಎಲ್ ಈಕ್ವಲ್ ಟು ಎಲ್, ಎಲ್ ಈಕ್ವಲ್ ಟು L divided by 2, and third option is L equal to L divided by square root of 2, and fourth option L is equal to 2L. Il kottirthakanta condition ge one end fixed and other end is free ge the option 4 is the right answer for this question. And the next question, question number 109. The power transmitted by a shaft given by the expression dash kilowatts. The options are first option 2 pi nt divided by 60, second option is 60 divided by 2 pi nt, third option is 3 pi nt divided by 60, and fourth option is 60 divided by 3 pi nt. Power transmitted by a shaft is given by the expression that is 2 pi nt divided by 60. Hagagi the first option is the right answer for this question. And the next question, 110. The polar moment of a circular section. Polar moment of inertia of a circular section. The options are, first one is pi d raised to 4 divided by 32, and second option is pi d raised to 4 divided by 64, and third option is pi d cube divided by 32, and fourth option is pi d square divided by 64. The moment polar moment of inertia of a circular section, the expression is pi d raised to 4 divided by 32. The first option is the right answer for this question, in that d is the diameter of the circular section. In the next question, question number 111. Torsional steels are provided in two-way slab. The options are, the first option is when corners are held down, second option is when corners are not held down, and third option is when slab is continuous, and fourth option is none of the above. Torsional steels galanna two-way slabs alli navu yavaga provide martivi anta, we can know about the restraint slabs.
ರಿಸ್ಟ್ರೇನ್ ಸ್ಲಾಬ್ಸ್ ಗಳಲ್ಲಿ ನಾವು ಟೋರ್ಷನಲ್ ಸ್ಟೀಲ್ಸ್ ಗಳನ್ನ ಪ್ರೊವೈಡ್ ಮಾಡ್ತೀವಿ. ಆ ರಿಸ್ಟ್ರೇನ್ ಸ್ಲಾಬ್ಸ್ ಅಂದ್ರೆ ಆಲ್ ದ ಫೋರ್ ಎಡ್ಜಸ್ ಆರ್ ಟು ಬಿ ಹೆಲ್ಡೆಡ್, ಅವುಗಳಿಗೆ ರಿಸ್ಟ್ರೇನ್ ಸ್ಲಾಬ್ಸ್ ಅಂತ ಕರಿತೀವಿ. ಆ ರಿಸ್ಟ್ರೇನ್ ಸ್ಲಾಬ್ಗೆ ಇನ್ನೊಂದು ಏನಂತ ಕರಿತೀವಿ, ವೆನ್ ಕಾರ್ನರ್ಸ್ ಆರ್ ಹೆಲ್ಡ್ ಡೌನ್ ಇಸ್ ಆಲ್ಸೋ ನಥಿಂಗ್ ಬಟ್ ರಿಸ್ಟ್ರೇನ್ ಸ್ಲಾಬ್. ಹಾಗಾಗಿ ವೆನ್ ಕಾರ್ನರ್ಸ್ ಆರ್ ಹೆಲ್ಡ್ ಡೌನ್ ಇದ್ದಾಗ ವಿ ಕ್ಯಾನ್ ಪ್ರೊವೈಡ್ ದ ಟಾರ್ಷನಲ್ ಸ್ಟೀಲ್ ಇನ್ ಎ ಟೂ ವೇ ಸ್ಲಾಬ್. ದ ಫಸ್ಟ್ ಆಪ್ಷನ್ ಈಸ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್. ಅಂಡ್ ದ ನೆಕ್ಸ್ಟ್ ಕ್ವಶನ್ ನಂಬರ್ 112, ದ ಎಫೆಕ್ಟಿವ್ ಲೆಂತ್ ಆಫ್ ದ ಕಾಲಮ್ ಈಸ್ ಲೆಂತ್ ಬಿಟ್ವೀನ್ ದ ಪಾಯಿಂಟ್ ಆಫ್ ದ ಫಸ್ಟ್ ಆಪ್ಷನ್ ಮ್ಯಾಕ್ಸಿಮಮ್ ಮೂಮೆಂಟ್, ಸೆಕೆಂಡ್ ಆಪ್ಷನ್ ಝೀರೋ ಶಿಯರ್, ಥರ್ಡ್ ಆಪ್ಷನ್ ಝೀರೋ ಮೂಮೆಂಟ್, ಅಂಡ್ ದ ಫೋರ್ತ್ ಆಪ್ಷನ್ ನನ್ ಆಫ್ ದಿ ಅಬೋವ್. ಏನಪ್ಪಾ ಅಂದ್ರೆ ದ ಡೆಫಿನೇಷನ್ ಆಫ್ ದ ಎಫೆಕ್ಟಿವ್ ಲೆಂತ್ ಈಸ್ ದ ಅನ್ಸಪೋರ್ಟೆಡ್ ಲೆಂತ್ ಆಫ್ ದ ಕಾಲಮ್ಗೆ ನಾವು ಎಫೆಕ್ಟಿವ್ ಲೆಂತ್ ಅಂತ ಕರಿತೀವಿ, ಅಥವಾ ದ ಬಕ್ಲಿಂಗ್ ಲೆಂತ್ ಆಫ್ ದ ಕಾಲಮ್ಗೂ ಎಫೆಕ್ಟಿವ್ ಲೆಂತ್ ಅಂತ ಕರಿತೀವಿ. ಇನ್ನೊಂದು ಡೆಫಿನೇಷನ್, ದ ಎಫೆಕ್ಟಿವ್ ಲೆಂತ್ ಆಫ್ ದ ಕಾಲಮ್ ಈಸ್ ದ ಡಿಸ್ಟೆನ್ಸ್ ಬಿಟ್ವೀನ್ ಪಾಯಿಂಟ್ ಆಫ್ ಕಾಂಟ್ರಾಫ್ಲೆಕ್ಷನ್, ಕಾಂಟ್ರಾಫ್ಲೆಕ್ಷನ್ ಪಾಯಿಂಟ್ಸ್ ಗಳ ಮಧ್ಯೆ ಇರತಕ್ಕಂತ ಡಿಸ್ಟೆನ್ಸ್ಗೂ ಎಫೆಕ್ಟಿವ್ ಲೆಂತ್ ಅಂತ ಹೇಳಿ ಕರಿತೀವಿ. ಇನ್ನೇ ಕಾಂಟ್ರಾಫ್ಲೆಕ್ಷನ್ ದರ್ ಇಸ್ ಎ ಮ್ಯಾಕ್ಸಿಮಮ್, ದರ್ ಇಸ್ ಎ ಮೂಮೆಂಟ್ ಈಸ್ ಝೀರೋ. ಹಾಗಾಗಿ ಝೀರೋ ಮೂಮೆಂಟ್ ಪಾಯಿಂಟ್ಸ್ ಗಳ ಡಿಸ್ಟೆನ್ಸ್ ಅನ್ನು ಸಹಿತಕ್ಕೆ ಎಫೆಕ್ಟಿವ್ ಲೆಂತ್ ಅಂತ ಹೇಳಿ ಕರಿತೀವಿ. ಹಾಗಾಗಿ ದ ಆಪ್ಷನ್ 3 ಈಸ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್. ದ ಎಫೆಕ್ಟಿವ್ ಲೆಂತ್ ಆಫ್ ದ ಕಾಲಮ್ ಈಸ್ ದ ಲೆಂತ್ ಬಿಟ್ವೀನ್ ದ ಪಾಯಿಂಟ್ ಆಫ್ ಝೀರೋ ಮೂಮೆಂಟ್ ಆರ್ ದ ಪಾಯಿಂಟ್ ಆಫ್ ಕಾಂಟ್ರಾಫ್ಲೆಕ್ಷನ್. ಅಂಡ್ ದ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 103, ಆರ್ ಸಿ ಸೆಕ್ಷನ್ ಇನ್ ವಿಚ್ ಟೆನ್ಷನ್ ಸ್ಟೀಲ್ ಅಂಡ್ ಕಾಂಕ್ರೀಟ್ ರೀಚಸ್ ಈಲ್ಡ್ ಸ್ಟ್ರೇನ್ ಸೈಮಲ್ಟೇನಿಯಸ್ಲಿ ಆರ್ ಕಾಲ್ಡ್. ದ ಆಪ್ಷನ್ಸ್ ಆರ್, ಫಸ್ಟ್ ಆಪ್ಷನ್ ಈಸ್ ಬ್ಯಾಲೆನ್ಸ್ಡ್ ಸೆಕ್ಷನ್, ಸೆಕೆಂಡ್ ಆಪ್ಷನ್ ಈಸ್ ಓವರ್ ರೈನ್ಫೋರ್ಸ್ ಸೆಕ್ಷನ್, ಥರ್ಡ್ ಆಪ್ಷನ್ ಈಸ್ ಅಂಡರ್ ರೈನ್ಫೋರ್ಸ್ ಸೆಕ್ಷನ್, ಅಂಡ್ ದ ಫೋರ್ತ್ ಆಪ್ಷನ್ ಈಸ್ ನನ್ ಆಫ್ ದಿ ಅಬೋವ್. ಏನಪ್ಪ ಅಂತಂದ್ರೆ ಆರ್ ಸಿ ಸೆಕ್ಷನ್ಸ್ ಗಳಲ್ಲಿ ಟೆನ್ಷನಲ್ ಸ್ಟೀಲ್ ಮತ್ತೆ ಕಾಂಕ್ರೀಟ್ ಎಟ್ ಎ ಟೈಮ್ಗೆ ಅವು ಈಲ್ಡ್ ಸ್ಟ್ರೇನ್ ಅನ್ನ ರೀಚ್ ಆದ್ರೆ ಅದಕ್ಕೆ ಏನಂತ ಕರಿತೀವಿ ಅಂತ ಕೇಳಿದ್ದಾನೆ. ಬ್ಯಾಲೆನ್ಸ್ಡ್ ಸೆಕ್ಷನ್ ಅಂತಂದ್ರೆ ಬೋತ್ ಟೆನ್ಷನಲ್ ಸ್ಟೀಲ್ ಅಂಡ್ ಕಾಂಕ್ರೀಟ್ ರೀಚಸ್ ಈಲ್ಡ್ ಸ್ಟ್ರೇನ್ ಸೈಮಲ್ಟೇನಿಯಸ್ಲಿ. ಓವರ್ ರೈನ್ಫೋರ್ಸ್ಡ್ ಅಲ್ಲಿ ಕಾಂಕ್ರೀಟ್ ರೀಚಸ್ ದ ಈಲ್ಡ್ ಸ್ಟ್ರೇನ್ ಅಟ್ ದ ಬಿಗಿನಿಂಗ್ ಅಂಡ್ ನೆಕ್ಸ್ಟ್ ದ ಸ್ಟೀಲ್ ವಿಲ್ ರೀಚಸ್ ಎ ಈಲ್ಡ್ ಸ್ಟ್ರೇನ್. ಇನ್ನು ಅಂಡರ್ ರೈನ್ಫೋರ್ಸ್ ಸೆಕ್ಷನ್ಸ್ ಗಳಲ್ಲಿ ಸ್ಟೀಲ್ ರೀಚಸ್ ದ ಈಲ್ಡ್ ಸ್ಟ್ರೇನ್ ಫಸ್ಟ್ ಅಂಡ್ ನೆಕ್ಸ್ಟ್ ಕಾಂಕ್ರೀಟ್ ರೀಚಸ್ ದ ಈಲ್ಡ್ ಸ್ಟ್ರೇನ್ ಅಂಡ್ ಫೋರ್ತ್ ಆಪ್ಷನ್ ಈಸ್ ನನ್ ಆಫ್ ದ ಅಬೋವ್. ಹಾಗಾಗಿ ಇಲ್ಲಿ ಕೇಳಿರೋದು ಟೆನ್ಷನಲ್ ಸ್ಟೀಲ್ ಮತ್ತೆ ಕಾಂಕ್ರೀಟ್ ರೀಚಸ್ ಈಲ್ಡ್ ಸ್ಟ್ರೇನ್ ಸೈಮಲ್ಟೇನಿಯಸ್ಲಿ. ಹಾಗಾಗಿ ದ ಬ್ಯಾಲೆನ್ಸ್ಡ್ ಸೆಕ್ಷನ್ ಈಸ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್. ಅಂಡ್ ದ ನೆಕ್ಸ್ಟ್ ಕ್ವಶನ್ ನಂಬರ್ 114, ದ ಮ್ಯಾಕ್ಸಿಮಮ್ ಸ್ಪೇಸಿಂಗ್ ಆಫ್ ವರ್ಟಿಕಲ್ ಸ್ಟಿರಪ್ಸ್ ಅಲಾಂಗ್ ದ ಆಕ್ಸಿಸ್ ಆಫ್ ಬೀಮ್ ಶಾಲ್ ನಾಟ್ ಎಕ್ಸೀಡ್ 0.75 ಡಿ ಆರ್ ಡ್ಯಾಶ್ ವಿಚ್ ಅವರ್ ಈಸ್ ಲೆಸ್. ದ ಆಪ್ಷನ್ಸ್ ಆರ್, ಫಸ್ಟ್ ಒನ್ ಈಸ್ 500 mm, ಸೆಕೆಂಡ್ ಆಪ್ಷನ್ ಈಸ್ 400 mm, ಥರ್ಡ್ ಆಪ್ಷನ್ ಈಸ್ 300 mm, ಅಂಡ್ ಫೋರ್ತ್ ಆಪ್ಷನ್ ಈಸ್ 200 mm. ದ ಮ್ಯಾಕ್ಸಿಮಮ್ ಸ್ಪೇಸಿಂಗ್ ಆಫ್ ದ ವರ್ಟಿಕಲ್ ಸ್ಟಿರಪ್ಸ್ ಅಲಾಂಗ್ ದ ಆಕ್ಸಿಸ್ ಆಫ್ ದ ಬೀಮ್ ಶಾಲ್ ನಾಟ್ ಎಕ್ಸೀಡ್ಸ್ 0.75 ಡಿ ಈಸ್ ದ ಫಸ್ಟ್ ಕಂಡೀಷನ್, ಅಂಡ್ ಸೆಕೆಂಡ್ ಕಂಡೀಷನ್ ಈಸ್ ನಾಟ್ ಮೋರ್ ದನ್ 300 mm. ಹಾಗಾಗಿ ದ ಸ್ಪೇಸಿಂಗ್ ಬಿಟ್ವೀನ್ ದ ವರ್ಟಿಕಲ್ ಸ್ಟಿರಪ್ಸ್ ಇಟ್ ಈಸ್ ನಾಟ್ ಮೋರ್ ದನ್ 300 mm. ಈ ಎರಡು ಕಂಡೀಷನ್ಸ್ ಅಲ್ಲಿ 0.75 ಡಿ ಮತ್ತೆ 300 mm ಅಲ್ಲಿ ಯಾವುದು ಕಡಿಮೆ ಇರುತ್ತೋ ಅದನ್ನ ವಿ ಕ್ಯಾನ್ ಕನ್ಸಿಡರ್ ಆಸ್ ಎ ಸ್ಪೇಸಿಂಗ್ ಬಿಟ್ವೀನ್ ದ ವರ್ಟಿಕಲ್ ಸ್ಟಿರಪ್ಸ್. ಹಾಗಾಗಿ ದ ಥರ್ಡ್ ಆಪ್ಷನ್ ಈಸ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್. ಅಂಡ್ ದ ನೆಕ್ಸ್ಟ್ ಕ್ವಶನ್ ನಂಬರ್ 115, ಎಫೆಕ್ಟಿವ್ ಡೆಪ್ತ್ ಆಫ್ ಎ ಬೀಮ್ ಈಸ್ ದ ಡಿಸ್ಟೆನ್ಸ್ ಬಿಟ್ವೀನ್ ದ ಸೆಂಟರ್ ಆಫ್ ಟೆನ್ಷನ್ ಸ್ಟೀಲ್ ಅಂಡ್ ಎಕ್ಸ್ಟ್ರೀಮ್ ಫೈಬರ್ಸ್. ದ ಆಪ್ಷನ್ಸ್ ಆರ್, ದ ಫಸ್ಟ್ ಆಪ್ಷನ್ ಈಸ್ ಟೆನ್ಷನ್ ಫೈಬರ್, ಸೆಕೆಂಡ್ ಆಪ್ಷನ್ ಈಸ್ ನ್ಯೂಟ್ರಲ್ ಫೈಬರ್, ಥರ್ಡ್ ಆಪ್ಷನ್ ಈಸ್ ಕಂಪ್ರೆಷನ್ ರೆನ್ಫೋರ್ಸ್ಮೆಂಟ್, ಅಂಡ್ ಫೋರ್ತ್ ಆಪ್ಷನ್ ಈಸ್ ಕಂಪ್ರೆಷನ್ ಫೈಬರ್. ದ ಡೆಫಿನೇಷನ್ ಆಫ್ ದ ಎಫೆಕ್ಟಿವ್ ಡೆಪ್ತ್ ಅನ್ ಕೊಟ್ಟಿದ್ದಾನೆ. ಏನಪ್ಪಾ ಅಂತಂದ್ರೆ ಬೀಮ್ ಈಸ್ ದ ಡಿಸ್ಟೆನ್ಸ್ ಬಿಟ್ವೀನ್ ಸೆಂಟರ್ ಆಫ್ ಟೆನ್ಷನ್ ಸ್ಟೀಲ್ ಅಂಡ್ ಎಕ್ಸ್ಟ್ರೀಮ್ ಟೆನ್ಷನ್ ಫೈಬರ್ ಅಥವಾ ನ್ಯೂಟ್ರಲ್ ಫೈಬರ್, ಕಂಪ್ರೆಷನ್ ರೆನ್ಫೋರ್ಸ್ಮೆಂಟ್ ಅಥವಾ ಕಂಪ್ರೆಷನಲ್ ಫೈಬರ್ ಅಂತ ಕೇಳಿರೋದು. ನಮಗೆ ಗೊತ್ತಿರ್ತಕ್ಕಂಥದ್ದು ಎರಡು ಡೆಪ್ತ್ ಗೊತ್ತಿದ್ದಾವೆ, ಒಂದು ಎಫೆಕ್ಟಿವ್ ಡೆಪ್ತ್ ಅಂಡ್ ದ ಓವರ್ ಆಲ್ ಡೆಪ್ತ್. ಓವರ್ ಆಲ್ ಡೆಪ್ತ್ ಅಂತಂದ್ರೆ ಇಟ್ ಈಸ್ ಅ ಡಿಸ್ಟೆನ್ಸ್ ಬಿಟ್ವೀನ್ ಎಕ್ಸ್ಟ್ರೀಮ್ ಟೆನ್ಷನ್ ಫೈಬರ್ ಅಂಡ್ ಎಕ್ಸ್ಟ್ರೀಮ್ ಕಂಪ್ರೆಷನ್ ಫೈಬರ್. ಬಟ್ ದ ಎಫೆಕ್ಟಿವ್ ಡೆಪ್ತ್ ಆಫ್ ದ ಬೀಮ್ ಈಸ್ ದ ಡಿಸ್ಟೆನ್ಸ್ ಬಿಟ್ವೀನ್ ದ ಎಕ್ಸ್ಟ್ರೀಮ್ ಕಂಪ್ರೆಷನ್ ಫೈಬರ್ ಅಂಡ್ ದ ಸೆಂಟರ್ ಆಫ್ ದ ಟೆನ್ಷನ್ ಸ್ಟೀಲ್. ಹಾಗಾಗಿ ದ ಆಪ್ಷನ್ 4 ಈಸ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್. ಅಂಡ್ ದ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 116, ಕಲ್ವರ್ಟ್ಸ್ ಆರ್ ದ ಸ್ಮಾಲ್ ಬ್ರಿಡ್ಜಸ್ ವಿತ್ ಕ್ಲಿಯರ್ ಸ್ಪ್ಯಾನ್ ಲೆಸ್ ದನ್
First option is 10 meter, second option is 15 meter, third option is 8 meter, and the fourth option is 20 meter. Culverts and bridges are the same. Eradu culverts andre matte bridges andre same, but they are differentiated by their span length. Aa span length inda avu differentiate aagtave. ಹಾಗಾಗಿ ಕಲ್ವರ್ಡ್ಸ್ ಇನ್ ಕ್ಲಿಯರ್ ಸ್ಪ್ಯಾನ್ ಲೆಂತ್ ಯಾವಾಗಲೂ ಲೆಸ್ ದನ್ 8 ಮೀಟರ್ ಇರಬೇಕು. 8 ಮೀಟರ್ ಇದ್ರೆ ಅದನ್ನ ನಾವು ಕಲ್ವರ್ಟ್ ಅಂತ ಹೇಳಿ ಕರಿತೀವಿ. ಅಬೌವ್ 8 ಮೀಟರ್ ಇದ್ರೆ ವಿ ಕ್ಯಾನ್ ಕಾಲ್ ಇಟ್ ಆಸ್ ಬ್ರಿಡ್ಜಸ್. ಹಾಗಾಗಿ ದ ಆಪ್ಷನ್ 3 ಇಸ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್. ಅಂಡ್ ದ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 117, ದ ರೈಲ್ ಇಸ್ ಡೆಸಿಗ್ನೇಟೆಡ್ ಬೈ ಇಟ್ಸ್. ದ ಫಸ್ಟ್ ಆಪ್ಷನ್ ಇಸ್ ಲೆಂತ್, ಸೆಕೆಂಡ್ ಆಪ್ಷನ್ ಇಸ್ ವೈಟ್, ಥರ್ಡ್ ಆಪ್ಷನ್ ಇಸ್ ಕ್ರಾಸ್ ಸೆಕ್ಷನ್, ಫೋರ್ತ್ ಆಪ್ಷನ್ ಇಸ್ ವೇಟ್ ಪರ್ ಯುನಿಟ್ ಲೆಂತ್. ನಾವು ರೇಲ್ಸ್ ಅನ್ನ ಡೆಸಿಗ್ನೇಟೆಡ್ ಮಾಡೋದು ಅದರದ್ದು ವೇಟ್ ಪರ್ ಯುನಿಟ್ ಲೆಂತ್ ಇಂದ. ಹಾಗಾಗಿ ದ ಆಪ್ಷನ್ 4 ಈಸ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್. ಅಂಡ್ ದ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 118, ದ ಟ್ರಯಾಂಗುಲರ್ ಪೋರ್ಷನ್ ಆನ್ ಅಪ್ಸ್ಟ್ರೀಮ್ ಸೈಡ್ ಆಫ್ ದ ಪಿಯರ್ ಈಸ್ ಕಾಲ್ಡ್. ದ ಆಪ್ಷನ್ 1 is water, second option is cut water, third option is deck, and fourth option is the freeboard. The triangular portion on upstream side of the pier. Pier antandre, it is the intermediate supportive structure of the bridges is known as pier. ಈ ಪಿಯರ್ ಅಲ್ಲಿ ಎರಡು ಸೆಕ್ಷನ್ಸ್ ಗಳು ಪೋರ್ಷನ್ಸ್ ಗಳು ಇರ್ತವೆ, ಒಂದು ಟ್ರಯಾಂಗುಲರ್ ಪೋರ್ಷನ್, ಇನ್ನೊಂದು ಸರ್ಕ್ಯುಲರ್ ಪೋರ್ಷನ್. ಟ್ರಯಾಂಗುಲರ್ ಪೋರ್ಷನ್ ಆನ್ ದ ಅಪ್ಪರ್ ಅಪ್ಸ್ಟ್ರೀಮ್ ಸೈಡ್ ಅಲ್ಲಿ ಇರುತ್ತೆ, ನೆಕ್ಸ್ಟ್ ಸರ್ಕ್ಯುಲರ್ ಪೋರ್ಷನ್ ಡೌನ್ ಸ್ಟ್ರೀಮ್ ಸೈಡ್ ಕಡೆ ಇರುತ್ತೆ. ಇಲ್ಲಿ ಕೇಳಿರೋದು ಟ್ರಯಾಂಗುಲರ್ ಪೋರ್ಷನ್ ಆನ್ ಅಪ್ಸ್ಟ್ರೀಮ್ ಸೈಡ್ ಆಫ್ ದ ಪಿಯರ್. ಆ ಒಂದು ಪಿಯರ್ ಪೋರ್ಷನ್ ಗೆ ನಾವು ಕಟ್ ವಾಟರ್ ಅಂತ ಹೇಳಿ ಕರಿತೀವಿ. ಹಾಗಾಗಿ ದ ಆಪ್ಷನ್ 2 ಈಸ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್. ಅಂಡ್ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 119, ಬಾಟಮ್ ಮೋಸ್ಟ್ ಲೇಯರ್ ಆಫ್ ಎ ಪೇವ್ಮೆಂಟ್ ಈಸ್ ಕಾಲ್ಡ್. ದ ಫಸ್ಟ್ ಆಪ್ಷನ್ ಈಸ್ ಸಬ್ ಗ್ರೇಡ್, ಸೆಕೆಂಡ್ ಆಪ್ಷನ್ ಈಸ್ ಬೇಸ್ ಕೋರ್ಸ್, ಥರ್ಡ್ ಆಪ್ಷನ್ ಈಸ್ ಸಬ್ ಬೇಸ್ ಕೋರ್ಸ್, ಅಂಡ್ ಫೋರ್ತ್ ಆಪ್ಷನ್ ಈಸ್ ವಿಯರಿಂಗ್ ಕೋರ್ಸ್. ಪೇಮೆಂಟ್ ಅಲ್ಲಿ ದರ್ ಇಸ್ ಅ ಡಿಫ್ರೆಂಟ್ ಟೈಪ್ಸ್ ಆಫ್ ಪೇಮೆಂಟ್ಸ್, ಫ್ಲೆಕ್ಸಿಬಲ್ ಪೇಮೆಂಟ್ಸ್ ಅಂಡ್ ದ ರಿಜಿಡ್ ಪೇಮೆಂಟ್ಸ್. ಇದರಲ್ಲಿ ಬಾಟಮ್ ಮೋಸ್ಟ್ ಲೇಯರ್ ಆಫ್ ದ ಪೇಮೆಂಟ್ ಗೆ ನಾವೇನಂತ ಕರಿತೀವಿ, ನಮಗೆ ಗೊತ್ತಿರೋ ಹಾಗೆ ದ ಆಲ್ ಆಪ್ಷನ್ಸ್ ಆರ್ ದ ಲೇಯರ್ಸ್ ಆಫ್ ದ ಪೇಮೆಂಟ್ಸ್, ಬಟ್ ದ ಬಾಟಮ್ ಮೋಸ್ಟ್ ಲೇಯರ್ ಆಫ್ ದ ಪೇಮೆಂಟ್ ನ ನಮಗೆ ಗೊತ್ತಾಗಬೇಕಾಗಿರೋದು. ಹಾಗಾಗಿ ಸಬ್ ಗ್ರೇಡ್, ಬೇಸ್ ಕೋರ್ಸ್, ಬೇಸ್ ಸಬ್ ಬೇಸ್ ಕೋರ್ಸ್ ಅಂಡ್ ದ ವಿಯರಿಂಗ್ ಕೋರ್ಸ್. ದ ಟಾಪ್ ಮೋಸ್ಟ್ ಆಫ್ ದ ಪೇಮೆಂಟ್ ಲೇಯರ್ ಈಸ್ ಕಾಲ್ಡ್ ದ ವಿಯರಿಂಗ್ ಕೋರ್ಸ್, ಅಂಡ್ ದ ಸೆಕೆಂಡ್ ಲೇಯರ್ ಈಸ್ ಬೇಸ್ ಕೋರ್ಸ್, ಅಂಡ್ ಥರ್ಡ್ ಲೇಯರ್ ಈಸ್ ಸಬ್ ಬೇಸ್ ಕೋರ್ಸ್, ಅಂಡ್ ದ ಬಾಟಮ್ ಮೋಸ್ಟ್ ಲೇಯರ್ ಈಸ್ ಕಾಲ್ಡ್ ಸಬ್ ಗ್ರೇಡ್. ಹಾಗಾಗಿ ದ ಆಪ್ಷನ್ 1 ಈಸ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್. ಅಂಡ್ ನೆಕ್ಸ್ಟ್ ದ ಕ್ವಶನ್ ನಂಬರ್ 120, ಸ್ಟಾಪಿಂಗ್ ಸೈಟ್ ಡಿಸ್ಟೆನ್ಸ್ ಡಿಪೆಂಡ್ಸ್ ಅಪಾನ್. ದ ಫಸ್ಟ್ ಆಪ್ಷನ್ ಈಸ್ ಟೋಟಲ್ ರಿಯಾಕ್ಷನ್ ಟೈಮ್ ಆಫ್ ಡ್ರೈವರ್, ಸೆಕೆಂಡ್ ಆಪ್ಷನ್ ಈಸ್ ಸ್ಪೀಡ್ ಆಫ್ ವೆಹಿಕಲ್, ಅಂಡ್ ಥರ್ಡ್ ಆಪ್ಷನ್ ಈಸ್ ಎಫಿಷಿಯನ್ಸಿ ಆಫ್ ಬ್ರೇಕ್, ಅಂಡ್ ಫೋರ್ತ್ ಆಪ್ಷನ್ ಈಸ್ ಆಲ್ ಆಫ್ ದಿ ಅಬೋವ್. ಸ್ಟಾಪಿಂಗ್ ಸೈಟ್ ಡಿಸ್ಟೆನ್ಸ್ ಅಂತಂದ್ರೆ ಇಟ್ ಈಸ್ ಅ ಎಮರ್ಜೆನ್ಸಿ ಸ್ಟಾಪ್ ಆಫ್ ಎ ವೆಹಿಕಲ್, ಇಟ್ ರಿಕ್ವೈರ್ ಸಮ್ ಡಿಸ್ಟೆನ್ಸ್, ಅದಕ್ಕೆ ನಾವು ಸ್ಟಾಪಿಂಗ್ ಸೈಟ್ ಡಿಸ್ಟೆನ್ಸ್ ಅಂತ ಹೇಳಿ ಕರಿತೀವಿ. ಏನು ವೆಹಿಕಲ್ ಸ್ಟಾಪ್ ಆಗಲಿಕ್ಕೆ ಬೇಕಾಗಿರ್ತಕ್ಕಂಥ ಡಿಸ್ಟೆನ್ಸ್ ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ. ದ ಫಸ್ಟ್ ಆಪ್ಷನ್ ಅಲ್ಲಿ ಟೋಟಲ್ ರಿಯಾಕ್ಷನ್ ಟೈಮ್ ಆಫ್ ದ ಡ್ರೈವರ್, ಇಟ್ ಈಸ್ ಆಲ್ಸೋ ದ ರೈಟ್ ಆನ್ಸರ್. ಸೆಕೆಂಡ್ ಆಪ್ಷನ್ ಇಸ್ ಸ್ಪೀಡ್ ಆಫ್ ದ ವೆಹಿಕಲ್ಸ್, ವೆಹಿಕಲ್ ಎಷ್ಟು ಸ್ಪೀಡ್ ಅಲ್ಲಿ ಇರುತ್ತೋ ಅಷ್ಟು ಸ್ಟಾಪಿಂಗ್ ಸೈಟ್ ಡಿಸ್ಟೆನ್ಸ್ ಹೆಚ್ಚಿಗೆ ಆಗುತ್ತೆ. ನೆಕ್ಸ್ಟ್ ಎಫಿಷಿಯನ್ಸಿ ಆಫ್ ದ ಬ್ರೇಕ್, ಇಫ್ ದ ಬ್ರೇಕ್ ಎಫಿಷಿಯನ್ಸಿ ಇಸ್ ಗುಡ್ ಇಟ್ ವಿಲ್ ಟೇಕ್ ಎ ಶಾರ್ಟ್ ಡಿಸ್ಟೆನ್ಸ್, ಬಟ್ ಎಫಿಷಿಯನ್ಸಿ ಆಫ್ ದ ಬ್ರೇಕ್ ಇಸ್ ಲೋ ಇಟ್ ಟೇಕ್ ಎ ಲಾರ್ಜರ್ ಡಿಸ್ಟೆನ್ಸ್. ನೆಕ್ಸ್ಟ್ ಆಪ್ಷನ್ ಆಲ್ ಆಫ್ ದಿ ಅಬೋವ್. ಆಲ್ ತ್ರೀ ಆರ್ಸ್ ಡಿಪೆಂಡ್, ಆಲ್ ತ್ರೀ ಆಪ್ಷನ್ಸ್ ಆರ್ ದ ರೈಟ್ ಆಪ್ಷನ್ಸ್ ಫಾರ್ ದಿಸ್ ಕ್ವಶನ್. ಹಾಗಾಗಿ ಫೋರ್ತ್ ಆಪ್ಷನ್ ಈಸ್ ಆಲ್ ಆಫ್ ದಿ ಅಬೋವ್ ಈಸ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್.